ಮಗಳು ಜೊತೆಗೆ ವೀಣೆ ಮಾಡಿ ಹೊತ್ತೊಯ್ಯುವಿರಿ ನಿಮ್ಮ ಮನೆಗೆ ಹೊಲಕ್ಕೆ. ಹಣ್ಣು ಕಾಯಿ ಕಾಗೆಯ ಎಂಜಲು, ಇಂತಹ ಎಂಜಲನ್ನು ಅರ್ಪಿಸಿ ಕೊರಳಲ್ಲಿ ಕೃಷ್ಣಾರ್ಜುನ ಕಟ್ಟಿಕೊಂಡರೆ ನಿಮ್ಮ ಆಚಾರ ಎಲ್ಲಿ ಹೋಯ್ತೋ ಮೂರ್ಖಗಳಿರ. ಎತ್ತನ್ನು ಏಳಿಸುವಿರಿ, ಕತ್ತೆಯನ್ನು ಹೊರುವಿರಿ, ಕೊಟ್ಟ ಲಿಂಗವ ಬಿಟ್ಟು ಬೆಟ್ಟದ ಲಿಂಗಕ್ಕೆ ಹೋಗುವಿರಿ. ಇಂಥವರನ್ನು ಹಿಡಿತಂದು ಮೆಟ್ಟು ತೆಗೆದುಕೊಂಡು ಹೊಳೆಯೆಂದಾತ ನಮ್ಮ ಅಂಬಿಗರ ಚೌಡಯ್ಯ. ಹೆಚ್ಚು ನೀ ಹೆಚ್ಚು ನಿವರಲ್ಲ ಕತ್ತೆಗಳಿರ. ಮನಸ್ಸಿನ ನಿಷ್ಠಾವಂತರು ನೀವು. ಮುಟ್ಟಿನಿಂದಲೇ ಹುಟ್ಟಿದ ಮೇಲೆ ಎಲ್ಲಿ ಹೋಯಿತೋ ನಿಮ್ಮ ಕುಲಾಚಾರ? ಶೀಲವಂತರು ಶೀಲವಂತರು ಎಂದು ತಿರುಗುವ ಕುನ್ನಿಗಳ ನೀವು ಕೇಳಿರ ಆಟವೇ ತೀರ್ಥ, ಊಟವೇ ಪ್ರಸಾದ, ಕಟ್ಟ ನಡುವೆ ನಾಚಿ ಬಂದುದೇ ನಿಜಲಿಂಗ ತಿಳಿಯಿರೋ. ಅರಳಿ ಮರ ಎಷ್ಟು ಕಾಂತೆ ಬನ್ನಿ ತುಳಸಿ ಹರಿಹರಿ ಎಂದು ಹೊಳೆದಾಡುವ ನಿಮ್ಮ ನಡೆಯಾಚಾರ ನುಡಿಯಲ್ಲ ಶಿವದ್ರೋಹ. ನಿಮಗೆಂತೂ ಹರಿವಲಿವನ ಡಾಂಬಿಕರ. ಮಾಯೆಯ ಬಸುರಲ್ಲಿ ಬಂದಾತ ಮಹೇಶ, ದೇವಕಿಯ ಬಸುರಲ್ಲಿ ಬಂದಾತ ವಿಷ್ಣು, ಹೂವಿನ ಬಸುರಲ್ಲಿ ಬಂದಾತ ಬ್ರಹ್ಮ. ಇವರನ್ನು ದೇವರೆಂದು ಪೂಜಿಸಿದರೆ ಹವಾಳಿಯದೋ ಮೂರ್ಖ ಶಿಖಾಮಣಿಗಳಿರ. ವೇದಗಳೆಲ್ಲ ಬ್ರಹ್ಮನೆಂಜಲು, ಶಾಸ್ತ್ರಗಳೆಲ್ಲ ಸರಸ್ವತಿ ಎಂಜಲು, ಆಗಮಗಳೆಲ್ಲ ರುದ್ರನೆಂಜಲು. ಇಂತಹ ಎಂಜಲನ್ನು ತಿನ್ನುವ ನೀವು ಭಕ್ತರೇಗಾಗುವಿರೋ ಕುನ್ನಿಗಳಿರ. ಕಲ್ಲು ದೇವರ ಪೂಜಿಸಿ ಕಲಿಯುಗದ ಕತ್ತೆಗಳಾದಿರಿ, ಮಣ್ಣು ದೇವರ ಪೂಜಿಸಿ ಮಾನಹೀನರಾದಿರಿ, ಮರ ದೇವರೆಂದು ಪೂಜಿಸಿ ಮಣ್ಣು ಕೂಡಿದಿರಿ. ನಿಮ್ಮ ಆತ್ಮನಲ್ಲಿಯೇ ಪರಮಾತ್ಮ ಇರುವುದನ್ನು ತಿಳಿಯಿರೋ ಮಂದಮತಿಗಳಿರ. ಗಂಡನ ಎಂಜಲಿಗೆ ಹೇಸುವಳು, ನಿಂದನ ತಾಂಬೂಲ ತಿಂಬುವಳು. ಕರತಿ ಹೇಗಾದಳು ಗಜಪತಿಗಳಿರ. ಷಟ್ ವೈರಿಗಳನ್ನು ಒಳಗಿಟ್ಟುಕೊಂಡು ಹೊರಗೆ ವೈರಿಗಳನ್ನು ಹುಡುಕುವಿರಲ್ಲೋ ಹುಚ್ಚಪ್ಪಗಳಿರ. ಹುಣ್ಣಿಮೆ ಅಮಾವಾಸ್ಯೆ ಎಂದು ಉಪವಾಸ ವ್ರತ ಮಾಡಿ ಮರುದಿನ ಬಂಡಿಗಟ್ಟಲೆ ತಿಂದರೆ ಗೋ ತಿಂದೋಡಿಗಳಿರ. ನಾನಾ ದೇವರುಗಳೆಲ್ಲ ನಾಯಿಯ ಮಕ್ಕಳು, ಸುತ್ತಲಿನ ದೇವರುಗಳೆಲ್ಲ ಸುತ್ತಿಗೆಯ ಮಕ್ಕಳು. ಇಂತಹ ತೊತ್ತಿನ ಮಕ್ಕಳನ್ನು ಪೂಜಿಸಿ ಸ್ವಂತ ನಿಮ್ಮ ಮಕ್ಕಳನ್ನು ಮನೆತರಲ್ಲೋ ಮಂದಮತಿಗಳಿರ. ಕಂತ ತೊಟ್ಟವ ಗುರುವಲ್ಲ, ಕಾವಿ ತೊಟ್ಟವ ಜಂಗಮನಲ್ಲ, ಶೀಲ ಕಟ್ಟಿದವ ಶಿವಭಕ್ತನಲ್ಲ, ನೀರು ತೀರ್ಥವಲ್ಲ, ಕೂಳು ಪ್ರಸಾದವಲ್ಲ. ಇವೆಲ್ಲವ ಹೌದೆಂದು ತಲೆಯಾಡಿಸುವವನಿಗೆ ಪಾದ ರಕ್ಷೆಯಿಂದ ಹೊಳೆಯೆಂದಾತ ನಮ್ಮ ಅಂಬಿಗರ ಚೌಡಯ್ಯ. ಕುಲಹೀನ ಶಿಕ್ಷೆಗೆ ಅನುಗ್ರಹ ಮಾಡಿ ತಿರುಗಿ ಅವನ ಮನೆಯಲ್ಲಿ ಉಣ್ಣಬಾರದೆಂದು ತುಪ್ಪ ಕೊಂಡೊಯ್ಯುವ ಗುರುವಿನ ಕಂಡರೆ ಕೆಡವಿ ಹಾಕಿ ಅವನ ಮೂಗನ್ನೇ ಕೊಯ್ದು ಹಿಟ್ಟಂಗೆ ಕಲ್ಲಲ್ಲಿ ತಿಕ್ಕಿ ಸಾಸಿವೆ ಹಿಟ್ಟಾಕಿ ನಿಂಬೆಯ ಉಳಿಂಡಿ ಹೊಡೆಯೋಣ ಗಾಳಿಗೆ ಅಡಿಯೆಂದಾತ ನಮ್ಮ ಅಂಬಿಗರ ಚೌಡಯ್ಯ.
ಕಾಲಿಗೆ ಕವಡೆಯ ಕಟ್ಟಿ ನಾಯಿಯಾಗಿ ಮಗಳು